ನಮಸ್ಕಾರ, ನಮ್ಮ ಹೆಸರು ಡಾಕ್ಟರ್ ವೆಂಕಟೇಶ್ ವಿ ವೆಂಕಟೇಶ್ ಅಂತ. ನಮ್ಮದು ಶ್ರೀ ಸಪ್ತಗಿರಿ ಮನೆ ಒಂದು ಚಾನಲ್ ಓಪನ್ ಮಾಡಿದ್ವಿ. ಸ್ನೇಹಿತರೆ, ಪ್ರತಿಯೊಬ್ಬರು ನೋಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಹೋಗಲಿ, ಎಲ್ಲರೂ ನೋಡಲಿ, ಅವ್ರ ಮನೆಗೆ ಅವರೇ ಒಬ್ಬ ವೈದ್ಯರಾಗಿರಲಿ. ಸುಮ್ಮನೆ ಏನೋ ಗೊತ್ತಿಲ್ಲದೆ ಇಮ್ಮಿಡಿಯೇಟ್ಲಿ ಹೋಗಿ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗಿ ಅಲ್ಲಿ ಅದು ಇದು ಅಂತ ಇದು ಮಾಡಿಕೊಂಡು ಮಾಡ್ಕೊಳ್ಳೋ ಬದಲು ನಾವು ಹೇಳೋವಂಥ ಟಿಪ್ಸನ್ನು ಉಪಯೋಗಿಸ್ಕೊಬಂದರೆ ಆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ಅವ್ರಿಗೆ ಯಾವ ಕಾಯಿಲೆಗಳು ಬರೋಲ್ಲ. ನಿನ್ನೆ ಮೊನ್ನೆ ಹೇಳಿದಾಗೆ ಬೆಳ್ಳುಳ್ಳಿ, ಈ ಬೆಳ್ಳುಳ್ಳಿ ನಮಗೆ ತಾಯಿಗೆ ಸಮಾನ. ಈ ಬೆಳ್ಳುಳ್ಳಿ ಎಂಬುದು ತಾಯಿಗೆ ಸಮಾನ. ಪ್ರತಿಯೊಂದಕ್ಕೂ ಇದು ನಮಗೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಕಾರಣ ಈ ಬೆಳ್ಳುಳ್ಳಿಯಲ್ಲಿ ಅನೇಕ ಅಂಶಗಳು ನಮ್ಗೆ ಬೇಕಾಗುತ್ತೆ. ಈ ಬೆಳ್ಳುಳ್ಳಿ ಸೇವನೆ ಮಾಡ್ತಾ ಇದರಿಂದ ಈ ನಮ್ಮ ಬ್ಲಡ್ ಥಿನ್ನರ್ ಮಾಡ್ತಾರೆ, ಆ ವೆಜಲ್ಸಲ್ಲಿ ಬ್ಲಡ್ ಸೆಲ್ಸ್ ಇದೆಯಲ್ಲ ಅದನ್ನು ಜಾಯಿಂಟ್ ಮಾಡಲ್ಲ, ಸ್ವಲ್ಪ ದೂರ ದೂರ ಮಾಡಿಸುತ್ತೆ. ಇದಕ್ಕೆ ಕ್ಲಾಟ್ ಆಗಲ್ಲ ಬ್ಲಡ್ ಯಾವುದು ಮುಖಾಂತರ ಒಟ್ಟಿಗೆ. ಇನ್ನೊಂದು ಏನಪ್ಪ ಅಂದರೆ ಅತಿ ಹೆಚ್ಚು ಇದನ್ನು ಫ್ರೈ ಮಾಡಬಾರ್ದು. ಇದು ಫ್ರೈ ಮಾಡಿದ ಏನಾಗುತ್ತಂದರೆ ಇದರಲ್ಲಿರುವಂತಹ ಕೆಮಿಕಲ್ ರಸಾಯನ ಏನಾಗುತ್ತಂದರೆ ಆಪರೇಷನ್ ಆಗಿದೆ ಅದು ಕರ್ಗೋಗಿ ಅದು ಇದಾಗ್ತದೆ, ಸಿಕ್ಕಲ್ಲ ಇದು. ಆದ್ದರಿಂದ ಜಾಸ್ತಿ ಫ್ರೈ ಮಾಡೋದು ಬೇಡ. ಈಗ ಹಸಿದು ಅಥವಾ ಲೈಟ್ ಫ್ರೈ ಮಾಡಿಕೊಂಡು ಅಥವಾ ಸಾಂಬಾರು ತಿಂತಾ ಬಂದರೆ ಏನಾಗುತ್ತೆ, ಅದರ ಕೆಮಿಕಲ್ ನಮ್ಗೆ ಬಂದು ಅದು ನಮ್ಮನ್ನು ಸೇಫ್ಗಾರ್ಡ್ ಇರ್ತದೆ. ಹಾರ್ಟ್ ಅಟ್ಯಾಕ್ ಆಗಲಿ, ನಿಲ್ಲಿಸು ಶಕ್ತಿ ದಿಕ್ಕಿದೆ, ಆ್ಯಂಟಿ ಕ್ಯಾನ್ಸರ್ ಇದು, ಈ ಇಷ್ಟೆಲ್ಲ ಗುಣ ಅಥವಾ ಅಂಶಗಳು ಇದರಲ್ಲಿ ಇದ್ದೂ ನಾವು ತಿನ್ನಲ್ಲ, ಅದನ್ನು ಉಪಯೋಗಿಸಲ್ಲ ಅಂದರೆ ಏನಾಗುತ್ತಂದರೆ ನಮ್ಮದು ತಪ್ಪಾಗುತ್ತೆ ಸ್ನೇಹಿತರೆ. ಕಾರಣ ನಾವು ಈ ರಾಸಾಯನಿಕ ಅಂತ ಹೋಗಿ ಆ ರಾಸಾಯನಿಕದಲ್ಲಿ ಅನೇಕ ದುಷ್ಪರಿಣಾಮ ಜಾಸ್ತಿ ಬರಲಿದೆ. ಇದು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ನಮಗೆ ಆರೋಗ್ಯ, ನಾವು ಅತಿ ಹೆಚ್ಚು ಕಾಲ ಬದುಕಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾಯಿದ್ದೀವಿ. ಇದರ ಬಗ್ಗೆ ಹೇಳಬೇಕಂದ್ರೆ ಈ ಬೆಳ್ಳುಳ್ಳಿ ಬಗ್ಗೆ ಒಂದು 50-60 ಎಪಿಸೋಡ್ ಮಾಡ್ಬೋದು, ಅಷ್ಟು ಅಂಶಗಳಿದ್ರಿದೆ. ಒಂದೇ ದಿನ ಹೇಳಿಬಿಟ್ಟು ಅಂದ್ರೆ ಏನಾಗುತ್ತೆ, ನಿಮಗೆ ಸ್ವಲ್ಪ ಜಾಸ್ತಿ ಆದಾಗ ಅದೇನು ನೋಡೋಕ್ಕೆ ನಿಮ್ಗೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಶಾರ್ಟಾಗಿ ಸ್ವೀಟಾಗಿ ಮಾಡ್ತಾ ಇದ್ದೀವಿ. ಸುತ್ತಿ ಆಗಬಾರ್ದಲ್ಲ, ಇದೇನು ರಾಮಾಯಣ ಮಹಾಭಾರತ ಅಂತ ತಿಳ್ಕೊತಿರ್ತಾರೆ ಅಲ್ಲ ಸ್ನೇಹಿತರೆ. ಆದ್ದರಿಂದ ದಯವಿಟ್ಟು ಸೇವನೆ ಮಾಡಿ, ಪ್ರತಿಯೊಂದಕ್ಕೂ ಇದನ್ನು ಬಳಸಿ, ಅಂದರೆ ಕೆಲವೊಂದಕ್ಕೂ ಎಲ್ಲರೂ ಬಳಸಿ, ಕೆಲವೊಂದಕ್ಕೆ ಬಳಸಿ. ಈ ಪೇನ್ ಕಿಲ್ಲರಿದ್ದೇ ಆಗುತ್ತೆ, ಕ್ಯಾನ್ಸರ್ಗಿದ್ದೇ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಬರೋದಿಲ್ಲ ಇತ್ಯಾದಿ ಅನೇಕ ಅಂಶಗಳಿದೆ ಸ್ನೇಹಿತರೆ. ಆದ್ದರಿಂದ ಬೆಳ್ಳುಳ್ಳಿ ಸೇವನೆ ಮಾಡ್ತಾ ಬನ್ನಿ, ನಮಗೆ ಭಾರಿ ಒಳ್ಳೆಯದಾಗುತ್ತೆ. ಪ್ರತಿನಿತ್ಯ ಒಂದು 2-3 ಎಷ್ಟು ತಿಂತಾ ಬಂದರೆ ಹಾರ್ಟ್ ಅಟ್ಯಾಕ್ ಆಗಲ್ಲ, ಮತ್ತು ಬ್ಲಡ್ ಥಿನ್ನರ್ ಆಗಲೇ ಅಂದರೆ ಬ್ಲಡ್ ಥಿನ್ನರ್ ಆಗಲ್ಲ, ಆ ಸೆಲ್ಸಲ್ಲಿ ಜಾಯಿನ್ ಮಾಡಲ್ಲ, ಬ್ಲಡ್ ವೆಜಲಲ್ಲೇ ಸೆಲ್ಸನ್ನ ಜಾಯಿನ್ ಮಾಡಲ್ಲ, ದೂರ ದೂರ ಇರ್ತದೆ. ಆಗೇನಾಗುತ್ತೆ ಅದು ಥಿನ್ನರ್ ಆಗಲ್ಲ, ಅದರಿಂದ ಗಟ್ಟಿ ಆಗಲ್ಲ, ಅದು ಥಿನ್ನರ್ ಮಾಡಿ ಇದನ್ನು ನಮ್ಮನ್ನು ಸೇಫ್ಗಾರ್ಡ್ ಇಡೋ ಶಕ್ತಿ ಬೆಳ್ಳುಳ್ಳಿಗಿದೆ. ನಮಸ್ಕಾರ, ಬರೋ ಸಂಚಿಕೆಯಲ್ಲಿ ಮತ್ತೊಂದು ತಿಳಿಸ್ತೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಸ್ನೇಹಿತರೆ. ನಮಸ್ಕಾರ.